Natalie. I thank and praise God for this wonderful opportunity the Lord has granted to me yet once again to be in the midst of the saints in Agape Christian Assembly, Bangalore, and minister God's word in this manner. ಇತಿಯಾಗಿ ಮತ್ತೊಂದು ಆವರ್ತಿ ಅಗಾಪೆ ಕ್ರಿಸ್ತ ಸಭೆಯವರೊಟ್ಟಿಗೆ ನಾವು ದೇವರ ವಾಕ್ಯವನ್ನು ಹಂಚಿಕೊಳ್ಳೋದಕ್ಕೆ ಕರ್ತನ ಕೊಟ್ಟಿರುವಂತಹ ಅವಕಾಶಕ್ಕಾಗಿ ನಾನು ಕೃತಜ್ಞತೆಯುಳ್ಳವನಾಗಿದ್ದೇನೆ. I am also thankful and grateful to the oversight and the brethren, the assembly here, for granting me this opportunity for a series of meetings on Thursdays in the month of July. ಮತ್ತು ನಮ್ಮ ಸಭೆಯ ಹಿರಿಯರಿಗೆ ಕೃತಜ್ಞತೆಯನ್ನ ಸಲ್ಲಿಸುವವನಾಗಿದ್ದೇನೆ, ಯಾಕೆಂದ್ರೆ ಈ ಒಂದು ಗುರುವಾರ ಈ ಒಂದು ಸತ್ಯವೇದ ಅಧ್ಯಯನವನ್ನ ತೆಗೆದುಕೊಳ್ಳುವುದಕ್ಕೆ ದೇವರು ನನಗೆ ಅವಕಾಶ ಕೊಟ್ಟಿರುವುದಕ್ಕೆ ನಾನು ಕೃತಜ್ಞತೆ ಹೇಳುವನಾಗಿದ್ದೇನೆ. God has been gracious to us. For the past 2 weeks, we could study from God's word concerning the life of Elijah, and last week from the life of Samuel. ಕಳೆದ ವಾರಗಳಲ್ಲಿ ನಾವು ಎಲಿಯನ ಜೀವಿತದ ಮುಖಾಂತರ ಮತ್ತು ಸಮುವೇಲನ ಜೀವಿತದ ಮುಖಾಂತರ ನಾವು ದೇವರ ವಾಕ್ಯವನ್ನ ನಾವು ಕಲಿಯುತ್ತಾ ನಾವು ಬಂದಿದ್ದೇವೆ. Today evening, the Lord has guided me to take share a few thoughts from the life of Noah. ಈ ಒಂದು ಸಾಯಂಕಾಲ ವೇಳೆಯಲ್ಲಿ ಕರ್ತನು ನೋಹನ ಜೀವಿತದ ಮುಖಾಂತರ ಧ್ಯಾನವನ್ನ ಮಾಡುವುದಕ್ಕೆ ನನ್ನನ್ನು ನಡೆಸಿದ್ದಾನೆ. We know when we read the book of Genesis, chapter 6 and 7, records so much about the life and work of Noah in the scriptures. ಅದಿಕಾಂಡ 6ನೇ ಅಧ್ಯಾಯದಲ್ಲಿ ನಾವು ನೋಡುವುದಾದರೆ ನೋಹನ ಜೀವಿತದ ಕುರಿತಾಗಿರುವಂತಹ ಅನೇಕ ಸತ್ಯಾಂಶಗಳನ್ನ ಸಂಗತಿಗಳನ್ನ ನಾವು ನೋಡಬಹುದು. We learn so many truths from the life of Noah. ನಾವು ಅನೇಕ ಸತ್ಯಾಂಶಗಳನ್ನ ನೋಹನ ಜೀವಿತದಿಂದ ನಾವು ಕಲಿಯಬಹುದಾಗಿದೆ. But because of the constraint of time, we will consider few major truths that we learn from the life of Noah that we may apply it in our lives as well. ನಾವು ನೋಹನ ಜೀವಿತದಿಂದ ಅನೇಕ ಸಂಗತಿಗಳನ್ನ ಕಲಿಯಬಹುದಾದರೂ ನಾವು ಮುಖ್ಯವಾದಂತ ಸತ್ಯಗಳನ್ನ ನಾವು ಕಲಿಯುವವರಾಗಿರೋಣ ಮತ್ತು ಅದನ್ನ ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳುವವರಾಗಿರೋಣ. That is true in the study of each character that we are doing these Thursdays. ಈ ಎಲ್ಲಾ ಒಂದು ಈ ಒಂದು ವ್ಯಕ್ತಿತ್ವಗಳ ಒಂದು ಅಧ್ಯಯನವನ್ನ ಮಾಡುತ್ತಿರುವಾಗ ಅದು ನಮ್ಮ ಜೀವಿತಕ್ಕೆ ಅಳವಡಿಸಿಕೊಳ್ಳಬೇಕಾಗಿರುವಂತದ್ದು ಸತ್ಯವಾಗಿದೆ. When we considered the life of Elijah, and last week when we considered the life of Samuel, all that we considered in the constrained, limited time, it doesn't mean that that's all the word of God says. No, there are so many truths, but because of the limited time we considered, and may God grant us grace that all that we considered, we may apply it in our lives, that we may be able to lead a life which will glorify God in this world. ನಾವು ಈ ಧ್ಯಾನವನ್ನ ನಾವು ಕಲಿಯುತ್ತಿರುವಾಗ ನಾವು ಕಲಿತಿರುವಂತದ್ದು ಅಥವಾ ನಾವು ಕೇಳುವಂತದ್ದು ಮಾತ್ರವೇ ಅಷ್ಟೇ ಎಂಬುದಾಗಿ ಅಲ್ಲ, ಇನ್ನು ಅನೇಕ ಸತ್ಯಾಂಶಗಳನ್ನ ನಾವು ಕಲಿಯಬಹುದಾಗಿದೆ ದೇವರ ವಾಕ್ಯದ ಮುಖಾಂತರ. ಅದಕ್ಕೆ ಆ ರೀತಿಯಾಗಿ ಕಲಿಯುವುದಕ್ಕೆ ದೇವರು ತಾನೇ ನಮ್ಮ ಕೃಪೆಯನ್ನ ನೀಡಲಿ. So when we study the life of Noah today, may we sit in an attitude of prayer that Lord, speak to me, I am listening, I am hearing, and grant me grace to obey all that thy word says, that we may receive blessings from the hands of the Lord. ಅವು ಕೂಡ ಈ ಒಂದು ಸಾಯಂಕಾಲ ವೇಳೆಯಲ್ಲಿ ಈ ಒಂದು ಪ್ರಾರ್ಥನಾ ಹೃದಯ ಉಳ್ಳವರಾಗಿ ಕರ್ತನೆ ನೀನು ಮಾತನಾಡು ನಾನಿದ್ದೇನೆ ಕೇಳುವವನಾಗಿದ್ದೇನೆ ಎಂಬುದಾಗಿ ನಾವು ಸಿದ್ಧರಾಗಿ ನಾವು ಕುಳಿತುಕೊಳ್ಳುವವರಾಗಿರೋಣ. ನೋಹನ ಜೀವಿತದಿಂದ ನಾವು ಧ್ಯಾನ ಮಾಡಬೇಕಿರುವಾಗ considering the life of Noah, we will read a basic verse from the book of Hebrews chapter 11. ನಾವು ಒಂದು ವಚನ ಭಾಗವನ್ನ ನೋಹನ ಕುರಿತಾಗಿ ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ವಚನದ 11ನೇ ಅಧ್ಯಾಯದಿಂದ ನಾವು ಓದಿಕೊಳ್ಳೋಣ. We know that Hebrews chapter 11 is a list of the heroes of faith of the word of God. ನಮಗೆ ತಿಳಿದಿರುವ ಹಾಗೆ ದೇವರ ವಾಕ್ಯದಲ್ಲಿ ನಂಬಿಕೆಯ ವೀರರ ಪಟ್ಟಿ ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯದಲ್ಲಿ ಇದೆ ಎಂಬುದಾಗಿ ತಿಳಿದಿದೆ. And we read the name of Noah recorded in this list for us. Noah's hesaru kuda ee ondu pattiyalli ide embudagi namage tilidide. So we will read Hebrews chapter 11 verse 7.
ನಾವು ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 7ನೇ ವಚನವನ್ನು ಓದಿಕೊಳ್ಳೋಣ. It reads, by faith Noah, being warned of God of things not seen as yet, moved with fear, prepared an ark to saving of his house, by the which he condemned the world and became heir of the righteousness which is by faith. ನಂಬಿಕೆಯಿಂದಲೇ ನೋಹನು ಅದುವರೆಗೆ ಕಾಣದಿದ್ದ ಸಂಗತಿಗಳ ವಿಷಯವಾಗಿ ದೈವೋಕ್ತಿಯನ್ನ ಹೊಂದಿ ಭಯಭಕ್ತಿಯುಳ್ಳವನಾಗಿ ತನ್ನ ಮನೆಯವರ ಸಂರಕ್ಷಣೆಗೋಸ್ಕರ ನಾವೆಯನ್ನ ಕಟ್ಟಿ ಸಿದ್ಧ ಮಾಡಿದನು. ಆದ್ದರಿಂದ ಅವನು ಲೋಕದವರನ್ನ ದಂಡನೆಗೆ ಪಾತ್ರರೆಂದು ನಿರ್ಣಯಿಸಿಕೊಂಡು ನಂಬಿಕೆಯ ಫಲವಾದ ನೀತಿಗೆ ಬಾಧ್ಯನಾದನು. Hebrews 11:7 starts with these words, by faith Noah. ಈ ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 7ನೇ ವಚನ ನೋಹನ ಕುರಿತಾಗಿ ಈ ರೀತಿಯಾಗಿ ಹೇಳುತ್ತದೆ, ಏನೆಂದರೆ ನಂಬಿಕೆಯಿಂದಲೇ ನೋಹನು ಎಂಬುದಾಗಿ. So although we consider and see and read so many truths of the life and aspects of the life of Noah, but today evening I want to limit myself to the faith of Noah. ನಾವು ಅನೇಕ ಸತ್ಯಾಂಶಗಳನ್ನ ನೋಹನ ಜೀವಿತದಿಂದ ನಾವು ಕಲಿಯುವವರಾಗಿದ್ದರೂ ಸಹ ಈ ಒಂದು ಸಾಯಂಕಾಲ ವೇಳೆಯ ಧ್ಯಾನದಲ್ಲಿ ನಂಬಿಕೆ ಕುರಿತಾಗಿ, ನೋಹನ ನಂಬಿಕೆ ಕುರಿತಾಗಿ ಮಾತನಾಡುವುದಕ್ಕೆ ಬಯಸ್ತೇನೆ. We will consider some important factors about the faith of Noah and compare our life and our faith with the word of God as well. ನಮ್ಮ ಈ ಒಂದು ಧ್ಯಾನದಲ್ಲಿ ನೋಹನ ಜೀವಿತದಿಂದ ನಾವು ನಂಬಿಕೆ ಕುರಿತಾಗಿ ನೋಡೋಣ, ಮತ್ತು ನಮ್ಮ ನಂಬಿಕೆ ಯಾವ ರೀತಿಯಾಗಿ ಉಂಟೆಂಬುದಾಗಿ ಕೂಡ ಪರೀಕ್ಷೆ ಮಾಡುವುದಕ್ಕೆ ಇದು ಒಳ್ಳೆಯ ಸಮಯ. As we read in Hebrews 11:7, by faith Noah, and then it records so many things for us in the verse there. ಏಳನೇ ವಚನದಲ್ಲಿ ನಾವು ಓದಿದ ಪ್ರಕಾರ ನಂಬಿಕೆಯಿಂದಲೇ ನೋಹನು ಎಂಬುದಾಗಿ ಹೇಳಿ ಇನ್ನು ಅನೇಕ ಸಂಗತಿಗಳನ್ನು ಆತನು ಮಾಡುವುದನ್ನ ನಾವು ನೋಡಬಹುದು. So concerning the faith of Noah, first thing I would like to share with you is the foundation of the faith of Noah. ಈ ಒಂದು ನೋಹನ ನಂಬಿಕೆ ಕುರಿತಾಗಿ ಮಾತನಾಡುವಾಗ ಆತನ ನಂಬಿಕೆಗೆ ಇದ್ದಂತ ಬುನಾದಿಗೆ ಅದು ಆಧಾರವು ಏನಾಗಿತ್ತು ಎಂಬುದಾಗಿ ಮಾತನಾಡೋದಕ್ಕೆ ಬಯಸ್ತೇನೆ. What is the foundation of the faith of Noah? ನೋಹನ ನಂಬಿಕೆಯ ಬುನಾದಿಯು ಏನಾಗಿತ್ತು? We will come to the book of Genesis chapter 6. ನಾವು ಆದಿಕಾಂಡ 6ನೇ ಅಧ್ಯಾಯಕ್ಕೆ ಬರೋಣ. When we read Genesis chapter 6 verse 22, we read about the foundation of the faith of Noah. ನಾವು 6ನೇ ಅಧ್ಯಾಯ 22ನೇ ವಚನದಲ್ಲಿ ನಾವು ಓದುವುದಾದರೆ ಅಲ್ಲಿ ನೋಹನ ಕುರಿತಾಗಿ ಇರುವ ನಂಬಿಕೆಗೆ ಬುನಾದಿ ಏನೆಂಬುದಾಗಿ ನೋಡಬಹುದು. Genesis 6:22 reads like this: Thus did Noah, according to all that God had commanded him, so did he. 21ನೇ ವಚನದ ಕೊನೆಯ ಭಾಗದಲ್ಲಿ ನಾವು ಓದುತ್ತೇವೆ, ದೇವರು ಅಪ್ಪಣೆ ಕೊಟ್ಟ ಪ್ರಕಾರವೇ ನೋಹನು ಮಾಡಿದನು ಎಂಬುದಾಗಿ. What is the foundation of the faith of Noah? ನೋಹನ ನಂಬಿಕೆಗೆ ಇದ್ದಂತ ಬುನಾದಿ ಯಾವುದಾದರೂ ಏನು? The foundation of the faith of Noah is the word of God. ಆತನ ನಂಬಿಕೆಗೆ ಬುನಾದಿಯು ದೇವರ ವಾಕ್ಯವೇ ಆಗಿತ್ತು. We read in verse 22, chapter 6 of Genesis, Thus did Noah, according to all that God commanded him, so did he. 6ನೇ ಅಧ್ಯಾಯದ 21ನೇ ವಚನದ ಕೊನೆಯ ಭಾಗದಲ್ಲಿ ಕನ್ನಡದಲ್ಲಿ ದೇವರು ಅಪ್ಪಣೆ ಕೊಟ್ಟ ಪ್ರಕಾರವೇ ನೋಹನು ಮಾಡಿದನು ಎಂಬುದಾಗಿ. God told Noah, and Noah put his faith in the words of God. ದೇವರು ನೋಹನಿಗೆ ತಿಳಿಸಿದನು, ನೋಹನು ದೇವರ ವಾಕ್ಯಕ್ಕೆ ವಾಕ್ಯದ ಮೇಲೆ ನಂಬಿಕೆ ಇಟ್ಟನು. When we read chapter 6 of Genesis, ಆದಿಕಾಂಡ 6ನೇ ಅಧ್ಯಯನವನ್ನ ನಾವು ಓದುವಾಗ, we see how God calls Noah and gives him the description of the ark that he has to make. ನೋಹನನ್ನ ಕರೆದು ಯಾವ ರೀತಿಯಾಗಿ ಆ ಒಂದು ನಾವೆಯನ್ನ ಕಟ್ಟಬೇಕು ಎಂಬುದಾಗಿ ಆ ದೇವರು ಆತನಿಗೆ ತಿಳಿಸುತ್ತಾನೆ. It was very difficult thing for Noah to do. ಅದು ನೋಹನಿಗೆ ಬಹಳ ಕಷ್ಟಕರವಾದಂತ ಒಂದು ಕಟ್ಟಡ ಕಟ್ಟುವುದಕ್ಕೆ ಇರುವಂತ ಸಂಗತಿ ಆಗಿತ್ತು. But Noah did it because God had told Noah to do, and the foundation of his faith was the word of God.
ಯಾಕೆ ಎಂಬುದಾಗಿ ನೋಡುವಾಗ ಆತನು ಮಾಡಿದ್ದು ಹೇಗೆ ಎಂಬುದಾಗಿ ನೋಡುವಾಗ ಅದು ಕಷ್ಟವಾಗಿದ್ದರೂ ದೇವರ ವಾಕ್ಯದ ಆಧಾರದ ಮೇಲೆ ಆತನು ಮಾಡಿದನು. Dear saints, may we examine our lives this evening. ಪ್ರಿಯ ದೇವಜನರೆ, ನಮ್ಮ ಒಂದು ನಂಬಿಕೆಯನ್ನ ನಾವು ಪರೀಕ್ಷೆ ಮಾಡೋಣ. We say we are believers and we have faith on God. ನಾವು ವಿಶ್ವಾಸಿಗಳು, ದೇವರ ಮೇಲೆ ನಂಬಿಕೆ ಉಂಟು ಎಂಬುದಾಗಿ ತಿಳಿಸುತ್ತೇವೆ. But what is the foundation of our faith this evening? ಈ ಒಂದು ಸಾಯಂಕಾಲ ವೇಳೆಯಲ್ಲಿ ನಮಗಿರುವಂತಹ ಪ್ರಶ್ನೆ, ನಮ್ಮ ನಂಬಿಕೆಗೆ ಇರುವಂತ ಆಧಾರವೇನು? Many times we see that the faith of believers is based on their feelings. ಅನೇಕ ಬಾರಿ ನೋಡುತ್ತೇವೆ ವಿಶ್ವಾಸಿಗಳ ಒಂದು ನಂಬಿಕೆ ಅವರ ಒಂದು ಭಾವನೆಗಳ ಮೇಲೆ ಆಧಾರಗೊಂಡಿರುತ್ತದೆ. Many times the faith of God's people, believers, is based on the miracles they see or receive. ಅದು ಅನೇಕ ಬಾರಿ ವಿಶ್ವಾಸಿಗಳ ಒಂದು ನಂಬಿಕೆ ಅವರು ನೋಡುವಂತ ಅಥವಾ ಕೇಳುವಂತ ಈ ಒಂದು ಅದ್ಭುತ ಕಾರ್ಯಗಳು, ಅದ್ಭುತ ಸಂಗತಿಗಳ ಮೇಲೆ ಆಧಾರಗೊಂಡಿರುತ್ತದೆ. Many times the foundation of the faith of God's people is based on what they see or what they hear. ಅನೇಕ ಬಾರಿ ದೇವಜನರ ನಂಬಿಕೆಯು ಅದು ಅವರಿಗೆ ಇರುವಂತದ್ದು ಕೇಳುವಂತದ್ದು ಅಥವಾ ನೋಡುವಂತದರ ಮೇಲೆ ಆಗಿರುತ್ತದೆ ಅದ್ಭುತ ಕಾರ್ಯಗಳನ್ನ. But all those foundations are wrong according to God's word. ದೇವರ ವಾಕ್ಯದ ಅನುಸಾರವಾಗಿ ಆ ಎಲ್ಲಾ ಒಂದು ಬುನಾದಿಯು ಅದು ತಪ್ಪಾಗಿದೆ. What does the word of God teach us about the faith or the foundation of faith? ಈ ಒಂದು ನಂಬಿಕೆಗೆ ಬುನಾದಿ ಇರುವಂತದಕ್ಕೆ ಏನನ್ನ ದೇವರ ವಾಕ್ಯ ತಿಳಿಸುತ್ತದೆ? We will turn to the book of Romans chapter 10. ರೋಮಾಪುರದವರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯಕ್ಕೆ ನಮ್ಮ ಸತ್ಯವೇದಗಳನ್ನ ನಾವು ತಿರುಗಿಸೋಣ. When we read Romans chapter 10 verse 17. 10ನೇ ಅಧ್ಯಾಯ 17ನೇ ವಚನವನ್ನ ನಾವು ಓದುವುದಾದರೆ, Romans 10:17 reads like this: So then faith cometh by hearing, and hearing by the word of God. ರೋಮಾಪುರದವರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 17ನೇ ವಚನ: ಆದುದರಿಂದ ನಂಬಿಕೆಗೆ ಆಧಾರ ಆ ವಾರ್ತೆ, ಆದುದರಿಂದ ಆದ ಕಾರಣ ಸಾರಿದ ವಾರ್ತೆಯು ನಂಬಿಕೆಗೆ ಆಧಾರ, ಆ ವಾರ್ತೆಗೆ ಕ್ರಿಸ್ತನ ವಾಕ್ಯವೇ ಆಧಾರ. So our faith must be based on the word of God and nothing else. ನಮ್ಮ ನಂಬಿಕೆಗೆ ಆಧಾರವು ದೇವರ ವಾಕ್ಯವೇ ಆಗಿರಬೇಕು, ಬೇರೆ ಯಾವ ಒಂದು ಸಂಗತಿಯೂ ಅಲ್ಲ. Our gospel is based on the word of God. ನಮ್ಮ ಸುವಾರ್ತೆಯು ಅದು ದೇವರ ವಾಕ್ಯದ ಮೇರೆಗೆ ಆಧಾರಗೊಂಡಿದೆ. What is the gospel that we believe and we share? ನಾವು ನಂಬಿರುವಂತ ಸುವಾರ್ತೆ ಮತ್ತು ನಾವು ಹಂಚಿಕೊಳ್ಳುವಂತ ಸುವಾರ್ತೆಯು ಯಾವುದಾಗಿದೆ? We read in 1 Corinthians chapter 15. ಅದನ್ನ 1 ಕೊರಿಂಥ 15ನೇ ಅಧ್ಯಾಯದಲ್ಲಿ ಓದುತ್ತೇವೆ. 1 Corinthians chapter 15 verse 3 and 4. 1 ಕೊರಿಂಥ 15 3 ಮತ್ತು 4ನೇ ವಚನ. We read, For I delivered unto you first of all that which I also received, how that Christ died for us according to the scriptures, and that he was buried, and he rose again the third day according to the scriptures. ಇನ್ನು 1 ಕೊರಿಂಥ 15 3ನೇ ವಚನ 3-4. ನಾನು ನಿಮಗೆ ತಿಳಿಸಿದ ಮೊದಲನೆಯ ಸಂಗತಿಗಳೊಳಗೆ ಒಂದು ಸಂಗತಿಯನ್ನ ನಿಮಗೆ ತಿಳಿಸಿಕೊಟ್ಟೆನು, ಅದು ನಾನು ಸಹ ಕಲಿತುಕೊಂಡದ್ದೇ. ಅದೇನೆಂದರೆ, ಶಾಸ್ತ್ರದಲ್ಲಿ ಮುಂತಿಳಿಸಿರುವ ಪ್ರಕಾರ ಕ್ರಿಸ್ತನು ನಮ್ಮ ಪಾಪಗಳ ನಿವಾರಣೆಗಾಗಿ ಸತ್ತನು, ಹೂಣಲ್ಪಟ್ಟನು, ಶಾಸ್ತ್ರದ ಪ್ರಕಾರವೇ ಮೂರನೆಯ ದಿನದಲ್ಲಿ ಎಬ್ಬಿಸಲ್ಪಟ್ಟನು ಎಂಬುದಾಗಿ. Both in verse 3 and 4 we read the gospel that Christ died for our sins, he was buried, and he rose again according to the scriptures, according to the word of God. ಇಲ್ಲಿ ನೋಡುತ್ತೇವೆ ಸ್ಪಷ್ಟವಾಗಿ ದೇವರ ವಾಕ್ಯ ಅಥವಾ ಶಾಸ್ತ್ರದಲ್ಲಿ ಬರೆದಿರುವ ಪ್ರಕಾರವೇ ಕ್ರಿಸ್ತನು ಆತನು ಮುಂತಿಳಿಸುವ ಪ್ರಕಾರ ಪಾಪ ನಿವಾರಣೆಗಾಗಿ ಸತ್ತನು, ಶಾಸ್ತ್ರದ ಪ್ರಕಾರವೇ ಆತನು ಎದ್ದನು, ಎಬ್ಬಿಸಲ್ಪಟ್ಟನು ಎಂಬುದಾಗಿ ನಾವು ನೋಡುತ್ತೇವೆ. Blessed are we if our faith is based on the word of God. ನಾವು ಧನ್ಯರು ನಮ್ಮ ನಂಬಿಕೆ ದೇವರ ವಾಕ್ಯದ ಮೇಲೆ ಆಧಾರಗೊಂಡಿದ್ದರೆ. The foundation of the faith of Noah was based on the word of God. Noahana aa ondu naave kattuvike devara vakyada mele aadharagondittu. The scriptures could write about Noah in Hebrews 11:7 by faith Noah, because the foundation of the faith of Noah was the word of God and nothing else.
ನಂಬಿಕೆಯಿಂದಲೇ ನೋಹನು ಎಂಬುದಾಗಿ ನಾವು ನೋಡುತ್ತೇವೆ. ಯಾಕೆಂದ್ರೆ ಆತನ ನಂಬಿಕೆಯೇ ದೇವರ ವಾಕ್ಯದ ಮೇಲೆ ಆಧಾರಗೊಂಡಿತ್ತು. May God help us that our faith also may be based and founded on the word of God and nothing else. ದೇವರು ನಮ್ಮನ್ನು ಕೂಡ ಸಹಾಯಿಸಲಿ. ನಮ್ಮ ನಂಬಿಕೆ, ನಮ್ಮ ಕ್ರಿಸ್ತಿಯ ನಂಬಿಕೆ ಅದು ದೇವರ ವಾಕ್ಯದ ಮೇಲೆಯೇ ಆಧಾರಗೊಂಡಿರಲಿ ಎಂಬುದಾಗಿ, ಬೇರೆ ಯಾವುದರ ಮೇಲೂ ಅಲ್ಲ. Another aspect of the faith of Noah. ಇನ್ನೊಂದು ಸಂಗತಿ ನೋಹನ ನಂಬಿಕೆ ಕುರಿತಾಗಿ ನಾವು ನೋಡುವುದಾದರೆ, We will see the nature of the faith of Noah. ನೋಹನ ನಂಬಿಕೆಯ ಗುಣ ನಾವು ಅದನ್ನು ನೋಡುತ್ತೇವೆ. What kind of faith was it? ಯಾವ ರೀತಿಯಾದಂತ ನಂಬಿಕೆ ಅದು ಆಗಿತ್ತು? We will turn to Hebrews chapter 11 verse 7 that we read. ಇಬ್ರಿಯರ ಬರೆದ ಪತ್ರಿಕೆ 11ನೇ ಅಧ್ಯಾಯ 7ನೇ ವಚನವನ್ನು ನಾವು ತಿರುಗಿ ನೋಡೋಣ. It says, by faith Noah, being warned of God of things not seen as yet. ನಾವು ನೋಡುತ್ತೇವೆ ನಂಬಿಕೆಯಿಂದಲೇ ನೋಹನು ಅದುವರೆಗೆ ಕಾಣದಿದ್ದ ಸಂಗತಿಗಳ ವಿಷಯವಾಗಿ ದೈವೋಕ್ತಿಯನ್ನು ಹೊಂದಿ ಎಂಬುದಾಗಿ. What's the nature of Noah's faith? ನೋಹನ ನಂಬಿಕೆಯ ಒಂದು ಗುಣಲಕ್ಷಣವೇನಾಗಿತ್ತು? The nature of Noah's faith is that Noah believed the unseen. ನೋಹನು ಆತನು ನಂಬಿರುವಂತದ್ದು ಅಥವಾ ನಂಬಿದ್ದು ಯಾವುದನ್ನ ಆತನು ನೋಡಲಿಲ್ಲವೋ ಅದನ್ನ. Noah did not see anything what God had told. ದೇವರು ಏನನ್ನ ತಿಳಿಸಿದ್ದನೋ ಅದನ್ನ ನೋಹ ಆತನು ಕಣ್ಣಾರೆ ಆತನು ನೋಡಲಿಲ್ಲ. God said rains will come, flood will come. ದೇವರು ಆತನು ತಿಳಿಸಿದನು ಮಳೆ ಬರುತ್ತದೆ, ಪ್ರವಾಹವು ಬರುತ್ತದೆ ಎಂಬುದಾಗಿ. I am going to judge this world. ಈ ಲೋಕವನ್ನ ನಾನು ನ್ಯಾಯ ತೀರಿಸುತ್ತೇನೆ ಎಂಬುದಾಗಿ. The wickedness of people have risen against me. ಜನರ ಪಾಪವು ಅದು ನನ್ನ ಎದುರಿನಲ್ಲಿ ಬಂದಿದೆ ಎಂಬುದಾಗಿ ಆತನು ತಿಳಿಸಿದ ಅಂತ ಹೇಳಿ ದೇವರು ತಿಳಿಸಿದನು ನೋಹನಿಗೆ. So I am going to judge this world by sending rains and flood. ನಾನು ಈ ಒಂದು ಲೋಕವನ್ನ ನ್ಯಾಯ ತೀರಿಸುವ ಪ್ರಕಾರ ಏನೆಂದರೆ ನಾನು ಲೋಕಕ್ಕೆ ಮಳೆಯನ್ನ ಜಲಪ್ರಳಯವನ್ನ ಬರಮಾಡುತ್ತೇನೆ ಎಂಬುದಾಗಿ. But the thing is, till that day, rains had not come earlier. ಆದರೆ ನಾವು ಅರ್ಥ ಮಾಡಿಕೊಳ್ಳಬೇಕಾದಂತಹ ಸತ್ಯ ಏನೆಂದರೆ ಆ ಒಂದು ದಿವಸದವರೆಗೆ ಮಳೆ ಎಂಬುದಾಗಿ ಅಲ್ಲಿ ಬಂದಿರಲಿಲ್ಲ. Although Noah did not see any rain, but yet he believed the unseen because God had told him. ಆದರೆ ನೋಹನು ನೋಡದೇ ಇದ್ದರೂ ಸಹ ದೇವರು ಹೇಳಿದ ಕಾರಣದಿಂದ ಅದನ್ನು ನಂಬಿದನು. Noah did not see any rains before that. ನೋಹನು ಮಳೆಯನ್ನ ಇದಕ್ಕಿಂತ ಮುಂಚೆ ಆತನು ಎಂದಿಗೂ ನೋಡಿರಲಿಲ್ಲ. Then how cultivation was done on earth? ಆದರೆ ಆ ಒಂದು ದಿವಸಗಳಲ್ಲಿ ಮಳೆ ಇಲ್ಲದೆ ಇದ್ದರೆ ಹೇಗೆ ಈ ಒಂದು ವ್ಯವಸಾಯವನ್ನ ಮಾಡುವಂತದ್ದು? We will read from Genesis chapter 2 verse 5 and 6. ಆದಿಕಾಂಡ ಎರಡನೇ ಅಧ್ಯಾಯ 5 ಮತ್ತು 6ನೇ ವಚನವನ್ನು ನಾವು ಓದಿಕೊಳ್ಳೋಣ. It reads, and every plant of the field before it was in the earth, and every herb of the field before it grew, for the Lord had not caused it to rain upon the earth, and there was not a man to till the ground. But there went up a mist from the earth and watered the whole face of the ground. ಎರಡನೇ ಅಧ್ಯಾಯ 5 ಮತ್ತು 6ನೇ ವಚನವನ್ನ ನಾವು ಓದುತ್ತೇವೆ. ಯಹೋವ ದೇವರು ಭೂಮಿ ಆಕಾಶಗಳನ್ನು ಉಂಟು ಮಾಡಿದಾಗ ಯಾವ ಗಿಡವಾದರೂ ಭೂಮಿಯಲ್ಲಿ ಇರಲಿಲ್ಲ, ಯಾವ ಪಲ್ಯವೂ ಹುಟ್ಟಿರಲಿಲ್ಲ. ಯಾಕೆಂದ್ರೆ ಯಹೋವ ದೇವರು ಭೂಮಿಯ ಮೇಲೆ ಮಳೆಯನ್ನು ಸುರಿಸಿರಲಿಲ್ಲ, ಭೂಮಿಯನ್ನು ವ್ಯವಸಾಯ ಮಾಡುವುದಕ್ಕೆ ಮನುಷ್ಯನೂ ಇರಲಿಲ್ಲ. ಆದರೂ ಭೂಮಿಯಿಂದ ಮಂಜು ಹಬ್ಬಿ ನೆಲವನ್ನೆಲ್ಲ ತೋಯಿಸುತ್ತಿತ್ತು. Here we read how the cultivation was done. ಇಲ್ಲಿ ನಾವು ನೋಡುತ್ತೇವೆ ಯಾವ ರೀತಿಯಾಗಿ ಅಲ್ಲಿ ವ್ಯವಸಾಯವನ್ನ ಅಥವಾ ಗಿಡಗಳನ್ನ ಬೆಳೆಸುತ್ತಿದ್ದರು ಎಂಬುದಾಗಿ. There was no man to till the ground. ಅಲ್ಲಿ ವ್ಯವಸಾಯ ಮಾಡುವುದಕ್ಕೆ ಮನುಷ್ಯನಿರಲಿಲ್ಲ. And there was no rain as well. ಅಲ್ಲಿ ಮಳೆಯೂ ಕೂಡ ಇರಲಿಲ್ಲ ಎಂಬುದಾಗಿ ನೋಡುತ್ತೇವೆ. But there was dew which came down from heaven and it moistened the whole earth, we read. ನಾವು ಇಲ್ಲಿ ಓದುತ್ತೇವೆ ಆದರೂ ಭೂಮಿಯಿಂದ ಮಂಜು ಹಬ್ಬಿ ನೆಲವನ್ನೆಲ್ಲ ತೋಯಿಸುತ್ತಿತ್ತು ಎಂಬುದಾಗಿ. Though Noah didn't see any rains before that, yet he believed because the nature of his faith was
He believed the unseen. Adaru naavu nodutteve Nohanu endigo ee ondu maleyanna nodade iddaru aatana nambike enta daagitte embudagi nodavaga aatanu kaanade iruvanta sangatiyanna aatanu nambidannu devara vakyada aadara mele. What is the nature of our faith? Namma ondu nambikeya guna lakshana yenagide? We also believe our unseen Lord, isn't it? Naavu kuda kaanade iruvanta namma kartananna naavu nambideyavallavo? We have not seen our Lord Jesus Christ. Namma kartanadanta Yesu Kristananna navendigu indu nodalilla. We have not seen our Savior, the Lord Jesus Christ. Namma rakshakanadanta kartanadanta Yesu Kristananna navendigu nodalilla. But yet we believe that Lord Jesus Christ loved us, died for us on the cross of Calvary, rose up again on the third day according to the scriptures, and we believe him and we love him. ಆದರೂ ನಾವು ನಂಬುತ್ತೇವೆ ಏನೆಂದರೆ ಶಾಸ್ತ್ರದಲ್ಲಿ ಬರೆದಿರುವ ಪ್ರಕಾರವೇ ಕ್ರಿಸ್ತನು ಪಾಪ ಪರಿಹಾರಕ್ಕೋಸ್ಕರ ಆತನು ಸತ್ತನು ಮೂಡಲ್ಪಟ್ಟನು ಶಾಸ್ತ್ರದ ಪ್ರಕಾರವೇ ಆತನು ಎಬ್ಬಿಸಲ್ಪಟ್ಟನು ಎಂಬುದಾಗಿ ಆತನನ್ನ ನಾವು ನಂಬಿದ್ದೇವೆ. When we read the Gospel of John chapter 20, ಯೋಹಾನ್ ಬರೆದ ಸುವಾರ್ತೆ 20ನೇ ಅಧ್ಯಾಯವನ್ನ ನಾವು ಓದುವಾಗ we read the words of Jesus Christ when he spoke to his disciple Thomas. ತನ್ನ ಶಿಷ್ಯನಾದಂತ ತೋಮನಿಗೆ ಕರ್ತನಾದಂತ ಯೇಸು ಕ್ರಿಸ್ತನು ಆತನು ಮಾತನಾಡಿದ. We read in John chapter 20 verse 29. ಯೋಹಾನ ಬರೆದ ಸುವಾರ್ತೆ 20ನೇ 29ನೇ ವಚನದಲ್ಲಿ ನಾವು ಈ ರೀತಿಯಾಗಿ ಓದುತ್ತೇವೆ. Jesus said unto him, Thomas, because thou hast seen me, thou hast believed. Blessed are they that have not seen and yet have believed. ಓಮನು ಆತನಿಗೆ ನನ್ನ ಸ್ವಾಮಿ ನನ್ನ ದೇವರು ಎಂದು ಹೇಳಿದನು. ಯೇಸು ಅವನಿಗೆ ನೀನು ನನ್ನನ್ನು ನೋಡಿದ್ದರಿಂದ ನಂಬಿದ್ದಿ, ನೋಡದೆ ನಂಬಿದವನು ಧನ್ಯನು ಎಂದು ಹೇಳಿದನು. Thomas didn't believe earlier. ಓಮನು ಆತನು ಇದಕ್ಕಿಂತ ಮುಂಚೆ ನಂಬಲಿಲ್ಲ. But when he saw the Lord by his eyes, he said, my Lord, my God. ಆತನು ಕಣ್ಣಾರೆ ಯಾವಾಗ ಕರ್ತನನ್ನು ಆತನು ನೋಡಿದನು ಆತನು ಹೇಳಿದ್ದು ನನ್ನ ಸ್ವಾಮಿ ನನ್ನ ದೇವರು ಎಂಬುದಾಗಿ. To this the Lord said, Thomas, you believe because you saw me. Blessed are they who believe, yet they have not seen. Adare kartanu thomanige helidu neenu nannanna nodidarinda nambiddi nodade nambidavaru dhanyaru embudagi. Dear saints, that may be the nature of our faith, that though we have not seen, but we believe our great Lord Jesus Christ. Namma kartanada Yesu Kristanna nodade iddaru saha ನಾವು ಆತನನ್ನ ನಂಬಿರುವಂತರ ನಾವಾಗಿದ್ದೇವೆ. That is what faith is according to the word of God. ಅದೇ ದೇವರ ವಾಕ್ಯದ ಪ್ರಕಾರ ನಂಬಿಕೆ ಎಂಬುದರ ಅರ್ಥ. When we read Hebrews chapter 11 verse 1, it says, now faith is the substance of things hoped for and the evidence of things not seen. ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯದ 1ನೇ ವಚನದಲ್ಲಿ ನಂಬಿಕೆಯ ಕುರಿತಾಗಿ ನಾವು ಅಲ್ಲಿ ಹೀಗೆ ಹೇಳಲ್ಪಟ್ಟಿದೆ, ನಂಬಿಕೆಯು ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸದಿಂದಿರುವುದು, ಕಣ್ಣಿಗೆ ಕಾಣದವುಗಳನ್ನ ನಿಜವೆಂದ ತಿಳಿದುಕೊಳ್ಳುವುದು ಆಗಿದೆ. Faith is the evidence of things not seen. ಕಣ್ಣಿಗೆ ಕಾಣದವುಗಳನ್ನ ನಿಜವೆಂದು ತಿಳಿದುಕೊಳ್ಳುವುದು ಆಗಿದೆ. Not only Noah, we read so many people of God, the men and women of God, they believed the unseen and that's why they could do great things for God. ಅವು ನೋನು ಮಾತ್ರವಲ್ಲ, ಅನೇಕ ದೇವ ಜನರು ಅಲ್ಲಿ ನಾವು ಓದುತ್ತೇವೆ ಅವರು ನಂಬಿಕೆ ಮುಖಾಂತರ ದೇವರಿಗೋಸ್ಕರ ಆದರೂ ಅವರು ಅನೇಕ ಸಂಗತಿಗಳನ್ನು ಮಾಡಿದರು ಎಂಬುದಾಗಿ. When we read Hebrews chapter 11 verse 13, ಹಿರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 13ನೇ ವಚನವನ್ನು ನಾವು ಓದುವುದಾದ್ರೆ, we read, these all died in faith, not having received the promises, but having seen them afar off, and were persuaded of them, embraced them, and confess that they were strangers and pilgrims on earth. ನಂದನೆ ಅಧ್ಯಾಯ 13ನೇ ವಚನ, ಇವರೆಲ್ಲರೂ ವಾಗ್ದಾನದ ಫಲಗಳನ್ನು ಹೊಂದದೆ ಅವುಗಳನ್ನು ದೂರದಿಂದ ನೋಡಿ ಉಲ್ಲಾಸದೊಡನೆ ವಂದಿಸಿ ನಂಬಿಕೆಯುಳ್ಳವರಾಗಿ ಮೃತರಾದರೂ ತಾವು ಭೂಮಿಯ ಮೇಲೆ ಪರದೇಶದವರು ಪ್ರವಾಸಿಗಳು ಆಗಿದ್ದೇವೆ ಎಂದು ಒಪ್ಪಿಕೊಂಡರು. These all men of God, they didn't see, they all believed the unseen and that's why they could do great things for God. ella shreshtha deva janaru avaru ella ondu vaagdanagalanna avaru nodade iddaru
ಅವರು ದೂರದಿಂದಲೇ ಅದನ್ನ ನಂಬಿದರು. ಆದುದರಿಂದ ದೇವರಿಗೋಸ್ಕರ ಅನೇಕ ಸಂಗತಿಗಳನ್ನು ಮಾಡೋದಕ್ಕೆ ಸಾಧ್ಯವಾಯಿತು. So we see the nature of Noah's faith. He believed the unseen. ನೋಹನ ನಂಬಿಕೆಯ ಕುರಿತಾಗಿರುವಂತಹ ಗುಣಲಕ್ಷಣವನ್ನ ನಾವು ನೋಡುತ್ತೇವೆ ಏನೆಂದರೆ ಆತನು ಕಾಣದೇ ಇರುವುದನ್ನ ನಂಬಿದನು. Now another aspect of Noah's faith, if we see the motive of Noah's faith. ಇನ್ನೊಂದು ಸಂಗತಿಯನ್ನ ನೋಹನ ನಂಬಿಕೆ ಕುರಿತಾಗಿ ನೋಡುತ್ತೇವೆ. ಆ ಒಂದು ನಂಬಿಕೆಯಿಂದ ಮಾಡುವುದಕ್ಕೆ ಇದ್ದಂತ ಉದ್ದೇಶ. Why did Noah had faith on God? ಯಾಕೆ ದೇವರ ಮೇಲೆ ನಂಬಿಕೆ ನೋಹನಿಗೆ ನಂಬಿಕೆ ಇತ್ತು? What did Noah receive from God that he put his faith on God? ದೇವರ ಮೇಲೆ ನಂಬಿಕೆ ಇಡುವುದಕ್ಕೆ ದೇವರಿಂದ ನೋಹನಿಗೆ ಏನು ದೊರೆಯಿತು? What was the motive of the faith of Noah? ನೋಹನ ನಂಬಿಕೆಗೆ ಇದ್ದಂತ ಆ ಕಾರಣವೇನು? We will read from Hebrews chapter 11 verse 7 again. ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 7ನೇ ವಚನವನ್ನ ನಾವು ತಿರುಗಿ ನೋಡೋಣ. We read like this: By faith Noah, being warned of God not of things not seen as yet, moved with fear. ನಾವು ನೋಡುತ್ತೇವೆ ನಂಬಿಕೆಯಿಂದಲೇ ಅಬ್ರಹಾಮನು ಕರೆಯಲ್ಪಟ್ಟ ಕೂಡಲೇ ನಂಬಿಕೆಯಿಂದಲೇ ನೋಹನು ಅದುವರೆಗೆ ಕಾಣದಿದ್ದ ಸಂಗತಿಗಳ ವಿಷಯವಾಗಿ ದೈವೋಕ್ತಿಯನ್ನ ಹೊಂದಿ ಭಯಭಕ್ತಿ ಉಳ್ಳವನಾಗಿ ಎಂಬುದಾಗಿ ಓದುತ್ತೇವೆ. What's the motive of Noah's faith? ನೋಹನ ನಂಬಿಕೆಗೆ ಇದ್ದಂತ ಒಂದು ಕಾರಣವೇನು? The awesome fear of God is the motive of the faith of Noah. ಆ ಒಂದು ದೇವರ ಮೇಲಣ ಇರುವಂತ ಭಯಭಕ್ತಿಯೇ ನೋಹನ ನಂಬಿಕೆಗೆ ಅದು ಪ್ರೋತ್ಸಾಹ ಅಥವಾ ಕಾರಣವಾಯಿತು. Why did Noah put his faith on God? ದೇವರ ಮೇಲೆ ನಂಬಿಕೆ ನೋಹನು ಯಾಕೆ ಇಟ್ಟನು? Noah put his faith on God because he revered and feared God in his life. ಆತನು ತನ್ನ ಜೀವಿತದಲ್ಲಿ ದೇವರ ಮೇಲೆ ಭಯಭಕ್ತಿಯುಳ್ಳವನಾಗಿ ಗೌರವವನ್ನ ಇದ್ದಂತ ಒಬ್ಬ ವ್ಯಕ್ತಿ ದೇವರ ಮೇಲೆ ಆತನು ಆಗಿದ್ದನು. Noah knew that if God is saying something, it is true, it can be believed upon, and I can put my faith on God. ನೋಹನಿಗೆ ಚೆನ್ನಾಗಿ ಗೊತ್ತಿತ್ತು ದೇವರು ಏನನ್ನ ಹೇಳುತ್ತಾನೋ ಅದನ್ನೇ ಮಾಡುತ್ತಾನೆ ಎಂಬುದಾಗಿ. ಆದುದರಿಂದ ಆತನು ನಂಬಿಕೆ ಇಡುವುದಕ್ಕೆ ಆ ದೇವರ ಮೇಲೆ ಸುಲಭವಾಗಿತ್ತು. When we read about the generation or the people that were living in the times of Noah, ಆ ಒಂದು ನೋಹನ ಕಾಲದಲ್ಲಿ ಜೀವಿಸುತ್ತಿದ್ದಂತ ಒಂದು ಜನರು ನಾವು ಜನರನ್ನ ನೋಡುವಾಗ, they were people living with wickedness in their life, sin in their life. ಆ ಒಂದು ಜನರು ದುಷ್ಟತನದಿಂದಲೂ ಪಾಪ ಇದ್ದಂತ ಜನರು ಅವರಾಗಿದ್ದರು. We read that in Genesis chapter 6 verse 13 verse 18. ಆದಿಕಾಂಡ 6ನೇ ಅಧ್ಯಾಯ 13 ಮತ್ತು 18ನ್ನ ನಾವು ಓದುವುದಾದರೆ, the people lived with wickedness, but Noah was the one who had fear of God in his life. That's why God made a covenant with Noah. ಅಲ್ಲಿ ನಾವು ಜನರನ್ನ ನಾವು ನೋಡುವಾಗ ಅವರು ಬಹಳ ದ್ರೋಹಿಗಳು, ಅನ್ಯಾಯದಿಂದ ತುಂಬಿದವರು ಆಗಿದ್ದರು. ಆದರೆ ನೋಹನು ದೇವರ ಮೇಲೆ ಭಯಭಕ್ತಿಯುಳ್ಳವನಾಗಿ ಜೀವಿಸುತ್ತಿದ್ದನು. ಆದ್ದರಿಂದಲೇ ದೇವರು ಆತನೊಟ್ಟಿಗೆ ಒಡಂಬಡಿಕೆಯನ್ನು ಮಾಡುವುದಕ್ಕೆ ಸಾಧ್ಯವಾಯಿತು. Noah put his faith on God because he feared God in his life. ನೋಹನು ಆತನು ದೇವರ ಮೇಲೆ ನಂಬಿಕೆ ಇಟ್ಟಿದ್ದು ಯಾಕೆ ಎಂಬುದಾಗಿ ನೋಡುವಾಗ ಆತನು ದೇವರ ಮೇಲೆ ಭಯಭಕ್ತಿಯುಳ್ಳವನಾಗಿದ್ದನು. While other people of the times of Noah, they had no fear of man, no fear of God also in their life. But Noah feared God, honored God, and obeyed God in his life because of his fear of God. ಅವನು ನೋಹನ ಕಾಲದಲ್ಲಿ ನೋಡುವಾಗ ನೋಹನು ಮಾತ್ರ ದೇವರ ಭಯಭಕ್ತಿಯುಳ್ಳವನಾಗಿದ್ದನು. ಬೇರೆ ಜನರು ಅವರು ಯಾರೂ ಕೂಡ ಆ ಒಂದು ಭಯಭಕ್ತಿಯಲ್ಲಿ ಇಲ್ಲದೆ ದುಷ್ಟತನವನ್ನೇ ಮಾಡುತ್ತಿದ್ದರು. ಆದರೂ ನೋಹನು ದೇವರ ಮೇಲೆ ಭರವಸೆ ಉಳ್ಳವನಾಗಿದ್ದನು. Dear saints, let us examine what is the motive of our faith. ನಮ್ಮ ನಂಬಿಕೆಯ ಒಂದು ಕಾರಣ ಏನು ಎಂಬುದಾಗಿ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. Many times we see when God blesses us, we put faith on God. ಅನೇಕ ಬಾರಿ ನಾವು ನೋಡುತ್ತೇವೆ ನಮ್ಮನ್ನ ದೇವರು ಆತನು ಆಶೀರ್ವದಿಸುವಾಗ ನಾವು ದೇವರನ್ನ ನಂಬುತ್ತೇವೆ. But when we go through troubles and difficulties, we don't put our faith on God. ಆದರೆ ನಾವು ಕಷ್ಟ ಸಂಕಷ್ಟಗಳಲ್ಲಿ ನಾವು ಹಾದು ಹೋಗುವಾಗ ದೇವರ ಮೇಲೆ ನಂಬಿಕೆ ಇಡುವುದಿಲ್ಲ. But
the motive of our faith must be nothing other than the fear of God in our life. ಆದರೆ ದೇವರ ಮೇಲಿನ ಭಯವೇ ನಮ್ಮನ್ನ ಆ ಒಂದು ನಂಬಿಕೆಗೆ ನಡೆಸುವಂತದಾಗಿರಬೇಕು. When we read Job chapter 1 verse 1, ಯೋಬನ ಪುಸ್ತಕ ಒಂದನೇ ಅಧ್ಯಾಯ ಒಂದನೇ ವಚನವನ್ನ ನಾವು ಓದುವಾಗ, we read there like this about Job. ಯೋಬನ ಕುರಿತಾಗಿ ನಾವು ಈ ರೀತಿಯಾಗಿ ಅಲ್ಲಿ ಓದುತ್ತೇವೆ. There was a man in the land of Uz whose name was Job, and that man was perfect and upright, and one that feared God and eschewed evil. Uz deshadalli Yoban emba obba manushyanidanu avanu devaralli bhayabhaktiyullavanagi kettadanna nirakarisutta drohi nirdoshiyu yatharchachittanu agiddanu. Here we read about Job. He was the one who feared God in his life. ಓದುತ್ತೇವೆ ಯೋಬನು ಕೂಡ ಆತನು ತನ್ನ ಜೀವಿತದಲ್ಲಿ ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿದ್ದನು. May God help us that we too may fear God and put our faith on God because of that fear of God in our life. ಅವರು ಕೂಡ ಅದೇ ರೀತಿಯಾಗಿ ದೇವರ ಮೇಲೆ ಭಯಭಕ್ತಿಯುಳ್ಳವರಾಗಿ ನಾವು ದೇವರ ಮೇಲಿನ ನಂಬಿಕೆಯಲ್ಲಿ ನಾವು ಮುಂದೆ ಹೋಗೋಣ. Psalms 128 verse 1 reads like this. Kirtane 128 1ne vachana ee reetiyagi telisuttade. Psalms 128 verse 1. Blessed is everyone that feareth the Lord, that walketh in his ways. Yehovanalli bhayabhakti ullavanagi aathana margadalli nadeyuvavanu dhanyaru embadagi oduttheve 128. And the blessings of that man we read in the following verses. ಆತನಿಗೆ ಆಗುವಂತಹ ಆಶೀರ್ವಾದವನ್ನ ಅಲ್ಲಿ ನಾವು ಮುಂದಿನ ವಚನ ಭಾಗಗಳಲ್ಲಿ ಓದುತ್ತೇವೆ. Blessed is the one who fears God. ಯೆಹೋವನಲ್ಲಿ ಭಯಭಕ್ತಿಯುಳ್ಳವನಾಗಿ ನಡೆಯುವವನು ಧನ್ಯನು. Dear saints, may we examine our lives tonight. ನಮ್ಮ ಜೀವಿತವನ್ನ ನಾವು ಪರೀಕ್ಷೆ ಮಾಡಿಕೊಳ್ಳೋಣ ನನ್ನ ಪ್ರಿಯ ದೇವ ಜನರೇ. What is the motive of our faith? ನಮ್ಮ ನಂಬಿಕೆಯ ಕಾರಣವು ಏನಾಗಿದೆ? The motive of our faith may be nothing else but the fear of God in our life. Amma jeevithadalli bere yava ondu karanavu adu irabardu. Devara melna bhayabhaktiye namma nambike karanavagirabeku. The motive of Noah's faith was awesome fear of God in his life. Noahana nambikeye karana aa ondu devara mel iruvanta aa ondu shreshthavadanta bhayabhaktiye agittu. One more aspect about the faith of Noah. Innondu ಸಂಗತಿ ನೋಹನ ನಂಬಿಕೆ ಕುರಿತಾಗಿ ನೋಡುವಾಗ, what was the exercise of Noah's faith? ನೋಹನು ಆತನು ಯಾವ ರೀತಿಯಾಗಿ ತನ್ನ ನಂಬಿಕೆಯನ್ನ ಆತನು ತನ್ನ ಜೀವಿತದಲ್ಲಿ ಅಳವಡಿಸಿಕೊಂಡನು ಎಂಬುದಾಗಿ ನೋಡುತ್ತೆ. Genesis chapter 6 verse 22, ಆದಿಕಾಂಡ 6ನೇ ಅಧ್ಯಾಯ 22ನೇ ವಚನದಲ್ಲಿ ನೋಡುತ್ತೇವೆ. Thus did Noah according to all that God commanded him, so did he. 6ನೇ ಅಧ್ಯಾಯ 21ನೇ ವಚನದ ಕೊನೆಯ ಭಾಗದಲ್ಲಿ ದೇವರು ಅಪ್ಪಣೆ ಕೊಟ್ಟ ಪ್ರಕಾರವೇ ನೋಹನು ಮಾಡಿದನು. The exercise of Noah's faith or the work of Noah's faith was he built the ark. ನೋಹನು ತನ್ನ ನಂಬಿಕೆಯನ್ನ ಯಾವ ರೀತಿಯಾಗಿ ಪ್ರಕಟಿಸಿದನು ಎಂಬುದಾಗಿ ನೋಡುವಾಗ ಅದು ಆ ಒಂದು ನಾವೆಯನ್ನ ಕಟ್ಟುವುದರ ಮುಖಾಂತರವೇ. When God told that rains are going to come, you make an ark. And God, he believed God and made the ship. That was the work of faith, the exercise of faith. Nohana nambikeya ond nambikeya prakatane yav reetiyagi aayitembudagi noduvudadare devaru aatanu aa ondu naaveyanna ninu kattabekembudagi helidaga aatanu adanna kattidanu. If we have faith on God, our works must reveal it, that by our faith, the works of our faith, God's name may be glorified. Naavu kuda namma nambikeya mukantara devara meliruva nambikeya mukantara naavu devara mahimegagi aa ondu kelasagalanna naavu maaduvavaru agirabeku. Adu mahime taruvantadagirabeku. If we don't have the works of faith in our life, our faith is no good. ನಂಬಿಕೆಯ ಕ್ರಿಯೆಗಳು ನಮ್ಮ ಜೀವಿತದಲ್ಲಿ ಇರಬೇಕು. ಅದಿಲ್ಲದಿದ್ದರೆ ನಂಬಿಕೆಯು ಅದು ಒಳ್ಳೆಯ ಅದು ಸತ್ತಂತ ನಂಬಿಕೆಯಾಗಿದೆ. ಪ್ಲೀಸ್ ಟರ್ನ್ ವಿತ್ ಮೀ ಟು ಜೇಮ್ಸ್ ಚಾಪ್ಟರ್ 2. ಯಾಕೋಬನ ಪತ್ರಿಕೆ 2ನೇ ಅಧ್ಯಾಯಕ್ಕೆ ನಮ್ಮ ಸತ್ಯವೇದಗಳನ್ನ ನಾವು ಓದೋಣ.
What do we read in James chapter 2 and verse 20? But wilt thou know, O vain man, that faith without works is dead? ಅಪ್ರಯೋಜಕನೆ, ಕ್ರಿಯೆಗಳಿಲ್ಲದ ನಂಬಿಕೆಯು ವ್ಯರ್ಥವಾಗಿದೆ ಎಂಬುದಕ್ಕೆ ದೃಷ್ಟಾಂತ ಬೇಕು. We will read verse 17 again. 17ನೇ ವಚನವನ್ನ ನಾವು ಓದೋಣ. Even so, faith if it has not works is dead, being alone. 17ನೇ ವಚನ ಹಾಗೆ ಕ್ರಿಯೆಗಳಿಲ್ಲದಿದ್ದರೆ ನಂಬಿಕೆಯು ತನ್ನಲ್ಲಿ ಜೀವವಿಲ್ಲದ್ದು. We'll read verse 26. 26ನೇ ವಚನ. For as the body without spirit is dead, so faith without works is dead also. ಆತ್ಮವಿಲ್ಲದ ದೇಹವು ಸತ್ತದ್ದಾಗಿರುವ ಪ್ರಕಾರವೇ ಕ್ರಿಯೆಗಳಿಲ್ಲದ ನಂಬಿಕೆಯು ಸತ್ತದ್ದೇ. Three times over, Apostle James records it in scriptures for us. Faith without works is dead. ಅಪೊಸ್ತಲನಾದ ಯಾಕೋಬನು ಮೂರು ಬಾರಿ ಒಂದು ಪತ್ರಿಕೆಯಲ್ಲಿ ಆತನು ಈ ರೀತಿಯಾಗಿ ತಿಳಿಸಿರುವಂತದ್ದೇನೆಂದರೆ ಕ್ರಿಯೆಗಳಿಲ್ಲದ ನಂಬಿಕೆಯು ಸತ್ತಂತೆ ಸಮಾನವಾಗಿದೆ ಎಂಬುದಾಗಿ. No need for me to tell you where do we keep our dead ones. ನಿಮಗೆ ನಾನು ತಿಳಿಸಬೇಕಾಗಿಲ್ಲ ಸತ್ತಂತವರನ್ನ ನಾವು ಎಲ್ಲಿ ಇಡುತ್ತೇವೆ ಎಂಬುದಾಗಿ. We keep our dead ones in graveyard. ಅದನ್ನ ಸಮಾಧಿಯಲ್ಲಿ ಇಡುತ್ತಾರೆ. We don't keep our dead ones in our home. ನಮ್ಮ ಮನೆಗಳಲ್ಲಿ ಸತ್ತವರನ್ನ ನಾವು ಇಟ್ಟುಕೊಳ್ಳುವುದಿಲ್ಲ. However beloved they are, we keep them for maybe a day or two or more and then take them to the graveyard and bury them there. ನಮಗೆ ಎಷ್ಟೇ ಹತ್ತಿರವಾಗಿದ್ದರೂ ಸಹ ಆ ಒಂದು ಸತ್ತಂತ ದೇಹವನ್ನ ಒಂದು ಎರಡು ಅಥವಾ ಕೆಲವು ದಿವಸಗಳನ್ನ ಇಟ್ಟುಕೊಳ್ಳಬಹುದು, ಹೊರತು ಅದನ್ನ ಯಾವಾಗಲೂ ಇಟ್ಟುಕೊಳ್ಳುವುದಕ್ಕಾಗುವುದಿಲ್ಲ, ಸಮಾಧಿಗೆ ಹಾಕಲೇಬೇಕು. What James is saying, if you have faith and don't have the works of faith in your life, your faith is good enough to be put in graveyard, not good for anything else. Yeah, ಯಾಕೋಬನು ತಿಳಿಸುತ್ತಾನೆ ಅದೇ ರೀತಿಯಾಗಿ ನಮ್ಮ ನಂಬಿಕೆಯು ಕ್ರಿಯೆಗಳಿಲ್ಲದಿದ್ದರೆ ಅದನ್ನ ಆ ನಂಬಿಕೆಯನ್ನ ನಾವು ಸಮಾಧಿಯಲ್ಲಿ ಹಾಕುವುದಕ್ಕೆ ಅಷ್ಟೇ ಅದಕ್ಕೆ ಯೋಗ್ಯತೆ. The exercise or the work of Noah's faith was Noah built an ark according to the word of God. ನೋಹನ ಒಂದು ನಂಬಿಕೆಯ ಒಂದು ಕ್ರಿಯೆ ಯಾವ ರೀತಿಯಾಗಿತ್ತು ನೋಡುವಾಗ ಆತನು ದೇವರ ಹೇಳಿದ ಪ್ರಕಾರವೇ ನಾವೆಯನ್ನ ಕಟ್ಟಿ ಮುಗಿಸಿದನು. Just imagine those pictures in front of your eyes. ನಿಮ್ಮ ಕಣ್ಣು ಮುಂದೆ ಈ ಒಂದು ಈ ಎಲ್ಲಾ ಸಂಗತಿಗಳನ್ನ ತನ್ನಿರಿ. ನೋಹ ಇಸ್ ಬಿಸಿ ಬಿಲ್ಡಿಂಗ್ ದಿ ಆರ್ಕ್. ನೋಹನು ಆ ಒಂದು ನಾವೆಯನ್ನ ಕಟ್ಟುವುದರಲ್ಲಿ ನಿರತನಾಗಿದ್ದಾನೆ. ನೋಹಸ್ ನೇಬರ್ಸ್ ಮಸ್ಟ್ ಹ್ಯಾವ್ ಕಮ್ ಟು ಹಿಮ್. ನೋಹನ ಒಂದು ನೆರೆಹೊರೆಯವರು ಆತನ ಬಳಿಗೆ ಬಂದಿರಬಹುದು. ನೋಹಸ್ ಫ್ರೆಂಡ್ಸ್ ಮಸ್ಟ್ ಹ್ಯಾವ್ ಕಮ್ ಟು ಹಿಮ್. ನೋಹನ ಸ್ನೇಹಿತರು ಹತ್ತಿರ ಬಂದಿರಬಹುದು. ನೋಹಸ್ ಡಿಸ್ಟೆಂಟ್ ರಿಲೇಟಿವ್ಸ್ ಮೇ ಹ್ಯಾವ್ ಕಮ್ ಟು ಹಿಮ್. ನೋಹನ ದೂರದ ಸಂಬಂಧಿಗಳು ಬಂದಿರಬಹುದು. ದ ಪೀಪಲ್ ಆಫ್ ದಟ್ ಸಿಟಿ ಆರ್ ದಟ್ ವಿಸಿನಿಟಿ, ದೋಸ್ ಪೀಪಲ್ ಆಲ್ ವುಡ್ ಹ್ಯಾವ್ ಕಮ್ ಟು ನೋಹ. ಅಲ್ಲಿ ಹತ್ತಿರದಲ್ಲಿ ದೂರದಲ್ಲಿ ಇದ್ದಂತ ಎಲ್ಲಾ ಜನರು ನೋಹನ ಬಳಿಗೆ ಬಂದಿರಬಹುದು. All would have asked Noah, what are you doing on earth? Noah, ನೀನು ಈ ಲೋಕದಲ್ಲಿ ಏನು ಮಾಡುತ್ತಿದ್ದಿ ಎಂಬುದಾಗಿ ಆತನನ್ನ ಅವರು ಕೇಳಿರಬಹುದು. Noah says, I am building an ark. ನೋಹನು ಈ ರೀತಿಯಾಗಿ ಉತ್ತರ ಕೊಡುತ್ತಾನೆ, ನಾನು ನಾವೆಯನ್ನ ಕಟ್ಟುತ್ತಿದ್ದೇನೆ. What is the need of this ark? ಈ ಒಂದು ನಾವೆಗೆ ಅಗತ್ಯತೆ ಏನಾಗಿದೆ? God has said rains and floods are going to come. ದೇವರು ಹೇಳಿದ್ದಾನೆ ಮಳೆಯು ಪ್ರವಾಹವು ಬರುತ್ತದೆ. People said in one chorus, no Noah, there is no rain, no flood, nothing of that sort, nothing will come, there is no rains, we have never seen any rains. ಆ ಒಂದು ಜನರು ಈ ರೀತಿಯಾಗಿ ಉತ್ತರವನ್ನ ಕೊಟ್ಟಿರುತ್ತಾರೆ, ಈ ಒಂದು ನಮ್ಮ ಮಳೆಯು ಪ್ರವಾಹವು ಅದು ಯಾವ ಸಂಗತಿಗಳು ಅದು ಇಲ್ಲವೇ ಇಲ್ಲ ಎಂಬುದಾಗಿ. But what did Noah say? ಆದರೆ ನೋಹನ ಏನನ್ನ ತಿಳಿಸಿದನು? Noah said, God has told me, and this is my work of faith. I am constructing this ark in faith because God has told me. ಆದರೆ ನೋಹನ ಈ ರೀತಿಯಾಗಿ ತಿಳಿಸುತ್ತಾನೆ, ನಾನು ಇದನ್ನ ಕಟ್ಟುತ್ತಾ ಇದ್ದೇನೆ ಯಾಕೆಂದರೆ ದೇವರು ತಿಳಿಸಿದ್ದಾನೆ, ನನ್ನ ನಂಬಿಕೆ ದೇವರ ಮೇಲಿದೆ, ಅದಕ್ಕೋಸ್ಕರ ಈ ಒಂದು ನಂಬಿಕೆಯ ಆ ಒಂದು ಕ್ರಿಯೆಯನ್ನ ನಾನು ನಾವೇ ಕಟ್ಟುವುದರ ಮುಖಾಂತರ ಪ್ರಕಟಪಡಿಸಿದ್ದೇನೆ ಎಂಬುದಾಗಿ. Dear saints, may we examine our lives tonight.
What are we working because of our faith on God? What are we doing as works of our faith? ನಾವು ಕೂಡ ನಮ್ಮ ಜೀವಿತವನ್ನ ಪರೀಕ್ಷೆ ಮಾಡಿಕೊಳ್ಳೋಣ. ನಮ್ಮ ನಂಬಿಕೆಯ ಕ್ರಿಯೆಯು ಯಾವ ರೀತಿಯಾಗಿ ನಾವು ಅದನ್ನ ಪ್ರಕಟಿಸುತ್ತಾ ಇದ್ದೇವೆ ಎಂಬುದಾಗಿ. Finally, one more thing, and I'd like to close with that. ಇನ್ನೊಂದು ಸಂಗತಿಯನ್ನ ತಿಳಿಸಿ ನಾನು ಮುಗಿಸುವುದಕ್ಕೆ ಇಷ್ಟ ಉಳ್ಳ ಟೆಸ್ಟಿಮನಿ ಆಫ್ ನೋಹಾಸ್ ಫೇತ್. ನೋಹಾನ ನಂಬಿಕೆಯ ಸಾಕ್ಷೀಕರಿಸುವಿಕೆ. ಹೀಬ್ರೂಸ್ 11:7. ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯದ 7ನೇ ವಚನ. By faith Noah, being warned of God of things not seen as yet, moved with fear, prepared an ark to the saving of his house. ನಂಬಿಕೆಯಿಂದಲೇ ನೋಹನು ಅದುವರೆಗೆ ಕಾಣದಿದ್ದ ಸಂಗತಿಗಳ ವಿಷಯವಾಗಿ ದೈವೋಕ್ತಿಯನ್ನು ಹೊಂದಿ ಭಯಭಕ್ತಿಯುಳ್ಳವನಾಗಿ ತನ್ನ ಮನೆಯವರ ಸಂರಕ್ಷಣೆಗೋಸ್ಕರ ನಾವೆಯನ್ನ ಕಟ್ಟಿ ಸಿದ್ಧ ಮಾಡಿದ. ನೋಹ ಪ್ರಿಪೇರ್ಡ್ ಎನ್ ಆರ್ಕ್. ನೋಹನು ನಾವೆಯನ್ನ ಸಿದ್ಧ ಮಾಡಿದನು. ವಾಟ್ ಇಸ್ ದ ಟೆಸ್ಟಿಮನಿ ಆಫ್ ನೋಹಾಸ್ ಫೇತ್? ನೋಹನ ನಂಬಿಕೆಯ ಸಾಕ್ಷೀಕರಿಸುವಿಕೆ ಏನಾಗಿದೆ? ದ ಆರ್ಕ್ ದಟ್ ನೋಹ ಮೇಡ್ stood to the testimony of the fact that Noah had faith on God. Nohanu naveyanna kattudara mukantara athanu tilisudhe enandre Nohanige devara mele nambike ittu embadagi. Again we read in Genesis 6:22, thus did Noah according to all that God had commanded him, so did he. Nohanu aa devaru tilisida prakarave athanu maadidane embadagi 6ne adhyaya 21ne vachanadalli noduttheve. Whenever people saw the ark, they understood this is the work of faith. This is the testimony of the faith of Noah. ಈ ಒಂದು ನಾವೆಯನ್ನ ನೋಡುವಂತ ಎಲ್ಲರೂ ಕೂಡ ಇದು ನೋಹನ ನಂಬಿಕೆಯ ಸಾಕ್ಷಿ ಎಂಬುದಾಗಿ ಅದು ತಿಳಿಸುತ್ತದೆ. That great big ark, the mighty ark, stands tall to the testimony of the faith of Noah. ಆ ಒಂದು ದೊಡ್ಡದಾದಂತ ಗಾತ್ರದಲ್ಲಿರುವಂತ ಆ ಒಂದು ನಾವೆಯು ನಂಬಿಕೆಯ ನಾವು ನೋಹನ ನಂಬಿಕೆಯ ಕುರಿತಾಗಿ ಸಾಕ್ಷೀಕರಿಸುತ್ತದೆ. Maybe Noah didn't realize it at that time, but after so many years today we know, realize and understand that the ark signifies the Lord Jesus Christ. ನೋಹನಿಗೆ ಅಂದು ಅರ್ಥವಾಗದೆ ಇರಬಹುದು, ಆದರೆ ಅನೇಕ ವರ್ಷಗಳಾದ ನಂತರ ಇಂದು ನಮಗೆ ಅರ್ಥವಾಗಿದೆ ಆ ಒಂದು ನಾವೆ ಯೇಸು ಕ್ರಿಸ್ತನಿಗೆ ಅದು ಹೋಲಿಕೆಯಾಗಿದೆ ಎಂಬುದಾಗಿ. Those who were in the ark, they were safe. Those who are in Christ Jesus today, they are safe. ಯಾರು ನಾವೆಯಲ್ಲಿ ಇದ್ದರೋ ಅವರು ಸಂರಕ್ಷಣೆಯಲ್ಲಿ ಇದ್ದರು. ಅದೇ ರೀತಿಯಾಗಿ ಯಾರು ಕ್ರಿಸ್ತನಲ್ಲಿದ್ದಾರೋ ಅವರು ರಕ್ಷಿಸಲ್ಪಟ್ಟಿದ್ದಾರೆ. Life in the ark was not very comfortable, but life in the ark was very safe. ಆ ಒಂದು ನಾವೆಯಲ್ಲಿ ಬಹಳ ಅನುಕೂಲ ಇಲ್ಲದೆ ಇರುವಂತಹ ಸ್ಥಿತಿ ಇರಬಹುದು, ಆದರೆ ಆ ನಾವೆಯಲ್ಲಿ ಸಂರಕ್ಷಿತರು ಅವರಾಗಿದ್ದರು. When we lead our life in the Lord Jesus Christ, our life may not be very comfortable on earth, but we can rest assured of this fact, as the Lord himself said in Matthew chapter 7, straight is the gate which leads to life, and there are few those who enter into it. ಅದೇ ರೀತಿಯಾಗಿ ನಾವು ಕೂಡ ಕ್ರಿಸ್ತಿಯ ಜೀವಿತವನ್ನ ಜೀವಿಸುವಾಗ ಆ ಒಂದು ನಾವೇ ಯಾವ ರೀತಿಯಾಗಿ ಅನುಕೂಲವಿಲ್ಲದೆ ಇರುವಂತದ್ದಾಗಿತ್ತು ಅದೇ ರೀತಿಯಾಗಿ ನಮ್ಮ ಜೀವಿತವು ಇರುತ್ತದೆ, ಆದರೆ ಸಂರಕ್ಷಿತರಾಗಿರುತ್ತೇವೆ. ಕರ್ತನು ಮಾತ್ಮತಾಯನ ಬರೆದ ಸುವಾರ್ತೆ 7ನೇ ಅಧ್ಯಾಯ ತಿಳಿಸುವ ಪ್ರಕಾರ ಇಕ್ಕಟ್ಟಾದ ಬಾಗಿಲಿನಲ್ಲಿ ಹೋಗುವವರು ಸ್ವಲ್ಪ ಜನರು ಎಂಬುದಾಗಿ ಆತ ತಿಳಿಸುತ್ತಾನೆ. There may be troubles, there may be sorrows, there may be sickness, there may be tears in this path. We may have to pass through waters, floods and fire, but we can rest assured of this fact that life with the Lord Jesus Christ is absolutely safe whatsoever. ನಾವು ನಮ್ಮ ಜೀವಿತದಲ್ಲಿ ಅನೇಕ ಕಷ್ಟ ಹಿಂಸೆಗಳಲ್ಲಿ ಈ ಒಂದು ಹಾದಿಯಲ್ಲಿ ಹಾದು ಹೋಗಬೇಕಾಗಿ ಬರುತ್ತದೆ. ಅದು ಮಳೆ ಅಥವಾ ಗಾಳಿ ಬಿರುಗಾಳಿ ಅಥವಾ ಒಂದು ಅಗ್ನಿ ಆಗಿರಬಹುದು, ಆದರೆ ಕರ್ತನು ನಮ್ಮೊಟ್ಟಿಗೆ ಇದ್ದನು ಇರುತ್ತಾನೆ ಎಂಬುದಾಗಿ ಆ ಒಂದು ಭರವಸೆ ನಮ್ಮಲ್ಲಿ ಇರುತ್ತದೆ. ಸೊ ಮೇ ಅವರ್ ಟೆಸ್ಟಿಮನಿ ಆಲ್ಸೋ ಬಿ ದಟ್ ಐ ಲವ್ ಮೈ ಲಾರ್ಡ್ ಜೀಸಸ್ ಕ್ರೈಸ್ಟ್, ಐ ಟ್ರಸ್ಟ್ ಹಿಮ್ ಬಿಕಾಸ್ ಮೈ ಲಾರ್ಡ್ ಲವ್ ಮೀ and gave himself for me. ಅಲ್ಲಿ ನಮ್ಮ ಒಂದು ನಂಬಿ ಒಂದು ಸಾಕ್ಷೀಕರಿಸುವಿಕೆ ಏನಾಗಿರಲಿ ಎಂಬುದಾಗಿ ನೋಡುವಾಗ ನಾನು ನನ್ನ ಕರ್ತನನ್ನ ಪ್ರೀತಿಸುತ್ತೇನೆ, ಆತನ ಮೇಲೆ ಭರವಸೆ ಉಳ್ಳವನಾಗಿದ್ದೇನೆ, ಆತನನ್ನೇ ಆತುಕೊಂಡು ನಡೆಯುತ್ತೇನೆ ಎಂಬುದಾಗಿರಲಿ.
By faith, Noah. Nambikeyindale Noahanu. The foundation of Noah's faith was the word of God. Devara vakyave nambikeye aadharavu Noahana nambikeye aadharavagittu. The nature of Noah's faith was he believed the unseen. Aa ondu nambikeya gunalakshanavanna noduvudadre Noahanu aatanu kaanade iruvantaddanna tilidu nambiddanu. The motive of Noah's faith was the awesome fear of God in his life. ಅಂತಾ ನಂಬಿಕೆಗೆ ಕಾರಣವೇನೆಂದರೆ ನೋಡುವಾಗ ದೇವರ ಮೇಲೆ ಇದ್ದಂತ ದೊಡ್ಡದಾದಂತ ಭಯಭಕ್ತಿ. The exercise or the work of Noah's faith was he built the ship or the ark. ನೋಹನ ಒಂದು ನಂಬಿಕೆಯ ಕ್ರಿಯೆ ಏನಾಗಿತ್ತು ಎಂಬುದಾಗಿ ನೋಡುವಾಗ ಆತನು ಆ ದೇವರು ತಿಳಿಸಿದ ಪ್ರಕಾರವೇ ನೋಹವನ್ನು ನಾವೇ ನಾನು ಕಟ್ಟಿದನು. The testimony of Noah's faith is the mighty ark that stands tall to the faith of the testimony of Noah. ಅದು ನೋಹನ ಸಾಕ್ಷೀಕರಿಸುವಿಕೆ ಅವನ ನಂಬಿಕೆಗೆ ಸಾಕ್ಷೀಕರಿಸುವಂತದ್ದು ಆ ದೊಡ್ಡ ನಾವೇ ಆಗಿದೆ. May God help us also that we too like Noah put our faith and trust upon our great God, our living Lord Jesus Christ, and be blessed of him in days to come. ಅವದೇ ರೀತಿಯಾಗಿ ನಮ್ಮ ಶ್ರೇಷ್ಠ ಆಶೀರ್ವಾದದಾಯಕನಾದಂತಹ ಕ್ರಿಸ್ತ ಯೇಸುವನ್ನೇ ನಾವು ಆತನ ಮೇಲೆಯೇ ನಂಬಿಕೆ ಇಟ್ಟು ನಾವು ನಮ್ಮ ನಂಬಿಕೆಯ ಜೀವಿತವನ್ನ ಜೀವಿಸೋಣ. May God bless these thoughts towards our hearts. May the name of the Lord Jesus Christ be magnified. ಒಂದು ಆಶಯ ಆಲೋಚನೆಗಳನ್ನ ದೇವರು ತಾನೇ ನಮಗೆ ಆಶೀರ್ವದಿಸಿಕೊಡಲಿ. ನಮ್ಮ ಕರ್ತನಾದಂತಹ ಯೇಸು ಕ್ರಿಸ್ತನ ನಾಮ ಒಂದೇ ಮಹಿಮೆಗೆ ಪಾತ್ರವಾಗಿರಲಿ.